ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕುಬೋಟೋ ಟ್ರ್ಯಾಕ್ಟರ್ ಮಾರಾಟಕ್ಕಿರುವುದು. ನೀವು ಇನ್ನೂ ನಮ್ಮ ಚಾನಲ್ಗೆ ಹೊಸಬರೇ ಆಗಿದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ಗೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಹಾಗೆ ಕೊನೆ ತನಕ ನೋಡಿ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿ ಕುಬೋಟೋ mu4501 ಈ ಗಾಡಿ ಸ್ನೇಹಿತರೆ 4 ಡ್ರೈವ್ ಟ್ರ್ಯಾಕ್ಟರ್ ಸ್ನೇಹಿತರೆ. ಈ ಗಾಡಿ ಮಾಡಲ್ ಬಂದು 2018 ಸ್ನೇಹಿತರೆ. ಈ ಗಾಡಿ ಓನರ್ ಈಗ ಸೆಕೆಂಡ್ ಓನರಲ್ಲಿ ರನ್ನಿಂಗ್ ಇದೆ ಸ್ನೇಹಿತರೆ. ಈ ಗಾಡಿ ತಗೊಳ್ಳೋರು ಈಗ 3ನೇ ವ್ಯಕ್ತಿ ಆಗುತ್ತಾರೆ ಸ್ನೇಹಿತರೆ. ಈ ಗಾಡಿ HP ಬಂದು 45 HP ಕೆಪಾಸಿಟಿಯನ್ನು ಹೊಂದಿದೆ ಸ್ನೇಹಿತರೆ. ಈ ಗಾಡಿ ರನ್ನಿಂಗ್ ಅವರ್ ನೋಡೋದಾದರೆ ಕೇವಲ 2800 ಗಂಟೆಯನ್ನು ಮಾತ್ರ ಓಡಿದೆ ಸ್ನೇಹಿತರೆ. ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಟೈಟಲ್ ಕೆಳಗಡೆ ನಂಬರನ್ನು ಹಾಕಿರ್ತೇನೆ ಸ್ನೇಹಿತರೆ. ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.